ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ನಿಮ್ಮ ಉದಯ ಟಿವಿಯಲ್ಲಿ ಕೋಟಿ ರೂಪಾಯಿ ಉಡುಗೊರೆಗಳ ಉತ್ಸವ ಸೆಪ್ಟೆಂಬರ್ 6ರಿಂದ 4 ವಾರ. ಉದಯ ಧಾರಾವಾಹಿಗಳನ್ನ ನೋಡಿ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ಉಡುಗೊರೆಗಳ ಸುರಿಬಳೆ ನಿಮ್ಮದಾಗಿಸಿ. ಮೊದಲ ವಾರ ಪ್ರತಿದಿನ 2 ಲಕ್ಷ ರೂಪಾಯಿ 100 ವಿಜೇತರಿಗೆ, ಎರಡನೇ ವಾರ ಪ್ರತಿದಿನ 5 ಲಕ್ಷ ಬೆಲೆ ಬಾಳೋ ಚಿನ್ನದ ನಾಣ್ಯಗಳು 100 ವಿಜೇತರಿಗೆ, ಮೂರನೇ ವಾರ ಕೂಡ ಪ್ರತಿದಿನ 5 ಲಕ್ಷ ಬೆಲೆ ಬಾಳೋ ಚಿನ್ನದ ನಾಣ್ಯಗಳು 100 ವಿಜೇತರಿಗೆ, ನಾಲ್ಕನೇ ವಾರ ಪ್ರತಿದಿನ 6 ಲಕ್ಷ ಬೆಲೆ ಬಾಳೋ ಡೈಮಂಡ್ ರಿಂಗ್ಗಳು 100 ವಿಜೇತರಿಗೆ. ಉದಯ ಉಡುಗೊರೆಗಳ ಉತ್ಸವ ನಿಮಗಾಗಿ. ಅಮ್ಮ ಒಂದು ನಿಮಿಷ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ನಿನ್ ಹತ್ರ ನನಗೇನೋ ಮಾತು. ಅಮ್ಮ ದಯಮಾಡಿ ನನ್ ಮಾತು ಸ್ವಲ್ಪ ಕೇಳಿ. ಕನ್ಯಾದಾನ ಮಾಡೋದಕ್ಕೆ ನಮ್ಮ ಅಪ್ಪನೇ ಬರ್ಬೇಕು, ಇಲ್ಲ ಈ ಮದ್ವೆನೆ ನಡೆಯಲ್ಲ ಅಂತ ಹೇಳಿದ್ರಂತೆ. ಹೌದು ಹೇಳಿದೀನಿ. ಹುಡುಗಿಗೆ ಕನ್ಯಾದಾನ ಮಾಡ್ಬೇಕಾಗಿರೋದು ಹುಡುಗಿ ಅಪ್ಪನೇ ಹೊರತು ಕಂಡವ್ರ ಅಪ್ಪನ ಕರ್ಕೊಂಡ್ಬಂದು ಮಾಡ್ಸಕ್ಕಾಗತ್ತಾ? ಅಳಿಯನ್ನ ಕಾಲ್ ತೊಳೆದು ಕನ್ಯಾದಾನ ಮಾಡ್ಬೇಕಾಗಿರೋದು ಹುಡುಗಿ ಅಪ್ಪ. ಸಂಸ್ಕಾರ ಸಂಪ್ರದಾಯ ಎಲ್ಲದಕ್ಕೂ ಎಳ್ಳು ನೀರು ಬಿಟ್ಬಿಟ್ಟಿದ್ದೀರಾ ಅಲ್ವಾ? ನೀವ್ ಹೇಳ ಸರಿ, ಸಂಪ್ರದಾಯದ ಪ್ರಕಾರ ಅಪ್ಪನೇ ಅಳಿಯ ಆಗೋನ್ ಕಾಲ್ ತೊಳೆದು ಕನ್ಯಾದಾನ ಮಾಡ್ಕೊಡ್ಬೇಕು. ಹಾಗಂತ ತಂದೆ ಇಲ್ದು ಮಕ್ಕಳು ಮದ್ವೆನೇ ಆಗಲ್ವಾ? ನಾನ್ ನಿಮ್ಮ ಮಗನ ಕಾಲ್ ತೊಳೆದು ಕನ್ಯಾದಾನ ಮಾಡ್ತೀನಿ. ನಿಮ್ಮ ಅಪ್ಪ ನೆಗದ್ ಬಿದ್ದಿದ್ರೆ ನಿನ್ನೆ ಕನ್ಯಾದಾನ ಮಾಡು ಅಂತ ನಾನ್ ಕೇಳ್ತಾ ಇದ್ದೆ. ನಿಮ್ಮ ಅಪ್ಪ ಬದುಕಿದಾನಂತಲ್ಲ, ಬದುಕಿರೋ ಅಪ್ಪನ ಕರ್ಸಕ್ಕೆ ಏನೋ ದೊಡ್ಡ ರೋಗ ನಿಮ್ಗೆ. ಇಲ್ಲ ಅಮ್ಮ, ನಾವು ಚಿಕ್ಕ ವಯಸ್ಸಿನಲ್ಲಿರ್ಬೇಕಾದ್ರೆ ಅಪ್ಪ ಬೇರೆ ದೇಶಕ್ಕೆ ಹೋದ್ರು, ಈಗ ಅವ್ರು ಎಲ್ಲಿದಾರಂತೂ ನಮ್ಗೆ ಗೊತ್ತಿಲ್ಲ. ಎಲ್ಲಿದ್ದಾನೆ ಅಂತ ಗೊತ್ತಿಲ್ವಾ, ಅಥವಾ ಅಪ್ಪ ಯಾರು ಅಂತಾನೆ ಗೊತ್ತಿಲ್ವಾ? ಇನ್ನು ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಈ ಮದ್ವೆಗೆ ಒಂದಲ್ಲ ಒಂದು ವಿಘ್ನಗಳು ಬರ್ತಾನೆ ಇವೆ. ಈ ಮದ್ವೆ ನಡೆಯಕ್ ಸಾಧ್ಯ ಇಲ್ಲ. ಈ ಹುಡುಗಿ ಕಾಲ್ಗುಣನೇ ಸರಿ ಇಲ್ಲ. ಇವಳೇನಾದ್ರೂ ನಮ್ಮನೆ ಸೊಸೆ ಆಗಿ ಬಂದ್ಬಿಟ್ರೆ ನಮ್ಮನೆ ಉದ್ಧಾರನೇ ಆಗಲ್ಲ. ಅಜ್ಜಿ ಒಂದ್ 2 ನಿಮಿಷ ಟೈಮ್ ಕೊಡಿ, ನಾನ್ ಹೋಗಿ ತಾಳಿ ತಗೊಂಡ್ ಬರ್ತೀನಿ. ತಾಳಿ ಇಲ್ಲೇ ಭದ್ರವಾಗಿದೆ. ತಾಳಿ ತರ್ತಾಳಂತೆ. ತಾಳಿ ಅದೇನ್ ತಾಳೆ ಹೂವ ಹೀಗ್ ಹೋಗಿ ಹಾಕಿ ಕಿತ್ಕೊಂಡ್ ಬರಕ್ಕೆ. ಸುಕನ್ಯಾ ರೇವತಿ ನಡೀರಿ, ಎಲ್ಲ ಹುಡ್ಕೋಣ, ಬೇಗ ನಡೀರಿ. ಏನಪ್ಪ ಮಾಡ್ಲಿ ಈಗ? ಈಗಿನ್ನು ನನ್ ಕಳ್ಳ ಅಲ್ಲ ಅಂತ ಕಾದಂಬರಿಯವ್ರು ಕನ್ವಿನ್ಸ್ ಆಗ್ತಿದ್ರು, ಇನ್ನೇನ್ ಫ್ರೆಂಡ್ಶಿಪ್ ಆಗೋದ್ರೊಳಗೆ ಈ ತಾಳಿ ಒಂದ್ ಕಳ್ತನ ಆಗಿ ನನ್ನ ಹೆಸರು ಮತ್ತೆ ಖರಾಬ್ ಮಾಡ್ತಿದೆ. ಆ ಕಳ್ತನ ಮಾಡಿರೋನೇನಾದ್ರೂ ನನ್ ಕೈಗೆ ಸಿಗ್ಬೇಕು, ಅವನ್ ಕೈ ಕಾಲ್ ಮುರ್ದಾಕ್ಬಿಡ್ತೀನಿ. ನಿಂತ್ಕೋ. ತಾಳಿ ಕಳ್ತನ ಮಾಡಿ ಈಗ ತಪ್ಪಿಸ್ಕೊಂಡು ಹೋಗೋದಿಕ್ ನೋಡ್ತಿದ್ಯಾ? ನೀನ್ ಕದ್ದಿರೋ ತಾಳಿನ ಮರ್ಯಾದೆಯಿಂದ ಕೊಟ್ಬಿಡು. ನಮ್ಮ ಅಕ್ಕನ ಜೀವನ ಜೊತೆ ಮಾತ್ರ ಆಟ ಆಡ್ಬೇಡ, ಕೊಡ ತಾಳಿ. ಇಲ್ಲ ರೀ, ನಾನ್ ಕಳ್ತನ ಮಾಡಿಲ್ಲ, ನನ್ ಕಳ್ಳ ಅಲ್ಲ. ನೀವು ಮತ್ತೆ ನನ್ನ ಮಿಸ್ಟೇಕ್ ಮಾಡ್ಕೊಂತ ಇದ್ದೀರಾ. ನಾನ್ ನಿನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ನೀನೊಬ್ಬ ಹೈ ಕ್ಲಾಸ್ ಕಳ್ಳ. ಅದಕ್ಕೆ ಇನ್ಫ್ಲೂಯೆನ್ಸ್ ಮಾಡಿ ನಮ್ಮ ಅಣ್ಣನ ಬಿಡಿಸಿದ್ಯಾ. ನಮ್ಮ ಅಣ್ಣನ ಬಿಡಿಸಿದ್ರೆ ಹೇಗೋ ಮದ್ವೆಗ್ ಕರೀತಾರೆ, ಆಮೇಲೆ ನಿನ್ ಗ್ಯಾಂಗ್ನೆಲ್ಲ ಕರ್ಕೊಂಡ್ ಬಂದು ಇಲ್ಲಿರೋ ಒಡವೆಗಳನ್ನೆಲ್ಲ ಕದಿಬಹುದು ಅಂತ ಪ್ಲಾನ್ ಮಾಡ್ಕೊಂಡ್ ಬಂದಿದ್ಯಾ ತಾನೇ? ಅಮ್ಮ ಈ ಜೀವನ ಎಷ್ಟು ವಿಚಿತ್ರ ಅಲ್ವಾ? ಈಗಿದ್ ಸಂತೋಷ ಇನ್ನೊಂದ್ ಕ್ಷಣದಲ್ಲಿ ಇರುತ್ತೋ ಇಲ್ವೋ ಗೊತ್ತೇ ಇಲ್ಲ. ಮದ್ವೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬೆಟ್ಟದ ಹಾಗೆ ಬೆಳೆದ್ ನಿಂತಿತ್ತು. ಇನ್ನೇನ್ ಮದ್ವೆನೆ ನಿಂತು ಹೋಗುತ್ತೆ ಅನ್ನೋಷ್ಟರಲ್ಲಿ ಮದ್ವೆ ಸಲೀಸಾಗಿ ಮುಗ್ದೋಯ್ತು. ಹೌದು ಕಾದಂಬರಿ, ದೇವ್ರು ಯಾವತ್ತೂ ಬಡವನ ಮನೆಗೆ
ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಆಶೀರ್ವಾದ ಮಾಡ್ತಾನಂತೆ. ಹೌದಮ್ಮ, ಆ ದೇವರ ಆಶೀರ್ವಾದ ಇರಲಿಲ್ಲ ಅಂದಿದ್ರೆ ನಾನು ನೀನು ಇವತ್ತು ಇಷ್ಟು ನೆಮ್ಮದಿಯಾಗಿರೋದಕ್ಕೆ ಆಗ್ತಾನೆ ಇರಲಿಲ್ಲ. ನಿಜ ಕಾದಂಬರಿ ನೀನ್ ಹೇಳ್ತಿರೋದು. ಕಾದಂಬರಿ, ನೀನ್ ಇಲ್ಲಿದ್ಯಾ? ಅಯ್ಯೋ ಅಣ್ಣ, ಇಲ್ಲಿಯಾ ಕೂರ್ತಿದ್ಯಾ? ತಂಗಿ ಕಾಲ್ ಹತ್ರ ಅಣ್ಣ ಕೂತ್ರೆ ಶ್ರೇಯಸ್ಸಲ್ಲ. ಇಲ್ ಬಾ, ಮೇಲ್ ಬಾ. ನೀನೇನೇ ಹೇಳು, ನೀ ನನ್ ತಂಗಿ ಅಲ್ಲ ಕಣ, ನೀ ನನ್ ತಾಯಿ. ಅಮ್ಮ ನಮ್ಮನ್ನೆಲ್ಲ ಹೆತ್ತಿರ್ಬೋದು, ಆದ್ರೆ ನೀನು ನಮ್ಮನ್ನೆಲ್ಲ ಸಾಕ್ತಾ ಇರೋ ಅನ್ನಪೂರ್ಣೆ. ಅಣ್ಣ ಸಾಕು, ನನಗೀಗ ಹೋಗ್ಲಿಬೇಡ ನೀನು, ನನಗೆ ತುಂಬಾ ಮುಜುಗರ ಅನ್ಸುತ್ತೆ. ಈ ಮನೆ ದೊಡ್ಡ ಮಗನಾಗಿ ನಾನು ತಗೊಳ್ಬೇಕಾದ್ರೋ ಜವಾಬ್ದಾರಿನ ನೀನು ತಗೊಂಡು ನನಗಿಂತ ಚೆನ್ನಾಗಿ ಈ ಮನೆನ ನಿಭಾಯಿಸಿದ್ಯಾ. ನಾ ಸ್ಟೇಷನಿಂದ ಬರಲ್ಲ ಅಂತ ಗೊತ್ತಿದ್ರು ಕೂಡ ನೀ ಧೈರ್ಯ ಕೆಡದೆ ಮನೆಯಲ್ಲಿ ಭರವಸೆನ ತುಂಬಿ ಅದಿತಿ ಮದುವೆನ ಮುಂದುವರಿಯಾಗಿ ಮಾಡಿದ್ಯಾ. ನಿನಗೆಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ಕಾದಂಬರಿ. ಅಣ್ಣ, ನನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಈ ಕರ್ತವ್ಯನ ಮಾಡ್ತಾ ಇದ್ರು, ಅದ್ರಲ್ಲಿ ಹೆಚ್ಚುಗಾರಿಕೆ ಏನಿದೆ? ನಿನ್ ಮನ್ಸು ಒಳ್ಳೇದಣ್ಣ, ಅದಕ್ಕೆ ನಾನು ಏನ್ ಮಾಡಿದ್ರು ನಿನಗೆ ಒಳ್ಳೇದಾಗೆ ಕಾಣಿಸುತ್ತೆ. ನಿಜ ಹೇಳ್ಬೇಕು ಅಂದ್ರೆ ನೀನು ಸ್ಟೇಷನಿಂದ ಬಂದ್ಮೇಲೆ ನಂಗೆ ಧೈರ್ಯ ಬಂದಿದ್ದು. ರಮೇಶ, ಆ ಸ್ಟೇಷನಿಂದ ನಿನ್ನನ್ನು ಬಿಡಿಸ್ಕೊಂಡು ಬಂದ್ರಲ್ಲ, ಅವ್ರ ಮದುವೆಗೆ ಬಂದಿದ್ರಾ? ಹಾ ಅಮ್ಮ, ಬಂದಿದ್ರು. ಆದ್ರೆ ಈ ಟೆನ್ಷನ್ ಅಲ್ಲಿ ನಿನಗೆ ಪರಿಚಯ ಮಾಡಿಸೋದೇ ಮರ್ತೆ. ಎಂಥ ಕೆಲಸ ಆಯ್ತು, ನಾನು ಅವ್ರನ್ನ ಭೇಟಿ ಮಾಡ್ಬೇಕಾಗಿತ್ತಲ್ಲ. ಇನ್ನೊಂದ್ಸಲ ಅವ್ರು ನಿನ್ಗೆ ಸಿಕ್ಕರೆ ಅವ್ರನ್ನ ಕರ್ಕೊಂಡು ಬಾರೋ ಮನೆಗೆ. ಖಂಡಿತ ಕರ್ಕೊಂಡ್ ಬರ್ತೀನಮ್ಮ. ನಮ್ ಕಾದಂಬರಿ ತರ ಅವರು ಕೂಡ ನಮ್ ಪಾಲಿನ ದೇವರು. ಅದಿತಿ ಮದ್ವೆಗೆ ಬಂದು ಸರಿಯಾದ ಸಮಯಕ್ಕೆ ನನ್ನ ಕೈಗೆ ತಾ. ಕಾದಂಬರಿಯವರ ದೃಷ್ಟಿಯಲ್ಲಿ ಈಗಲೂ ನಾನು ಒಬ್ಬ ಕಳ್ಳನೆ. ಈ ಕಳ್ಗಾಗಿರೋ ತಾಳಿ ಕೂಡ ನಾನೇ ಕದ್ದಿರೋದು ಅನ್ಕೊಂಡಿದ್ದೆ. ಅದಕ್ಕೆ ರಮೇಶ್ ಅವರೇ, ನಾನೇ ಈ ತಾಳಿ ತಂದುಕೊಟ್ಟೆ ಅನ್ನೋ ವಿಷಯನ ಯಾರಿಗೂ ಹೇಳಲ್ಲ ಅಂತ ಪ್ರಮಾಣ ಮಾಡಿ.